फ्रेंड्स बिसि एक्सपर्ट यूट्यूब चानल निम्मगेल्लरिगू स्वागत। सो फ्रेंड्स इवत्तिन वीडियो दल्ली एन डिस्कस अंतंद्रे कन्वर्शन फॉर एप्सिलॉन एनएफए टू एनएफए गा याव रीति कन्वर्ट मार्तीवि अन्नोदन्न ई वीडियो दल्ली डिस्कस माडोण। सो नावु प्रीवियस वीडियो दल्ली एन डिस्कस माडिद्वि एप्सिलॉन एनएफए अंद्रे एनु अदर फार्मल डेफिनेशन एनु अदन्न नावु याव केस दल्ली यूज मार्तीवि अन्नोदन्न नोडिद्वि। सो आ वीडियो न नीवु वाच माडिल्ल अंतंद्रे आ वीडियो न वाच माडि यदकंद्रे इदल्ली नमगे एनागुत्ते क्लियर आगि एप्सिलॉन एनएफए अंद्रे एनु अंत गोत्तागिबिडुत्ते। सो इवागिन एनु डिस्कस माडोण ಯಾವ ರೀತಿ ಎಪ್ಸಿಲಾನ್ ಎನ್ಎಫ್ಎ ಅನ್ನು ನಾವು ಎನ್ಎಫ್ಎ ಗೆ ಕನ್ವರ್ಟ್ ಮಾಡೋದನ್ನ ಡಿಸ್ಕಸ್ ಮಾಡೋಣ। ಸೋ ಇಲ್ಲಿ ನೀವು ನೋಡಿ ಎರಡು ಸ್ಟೇಟ್ಸ್ ಅದಾವು, ಒಂದು ಎ ಮತ್ತೆ ಬಿ। ಇಲ್ಲಿ ನಡುವಕ್ಕೆ ಏನಿದೆ ಎಪ್ಸಿಲಾನ್ ಇದೆ, ನಾವು ಏನು ಮಾಡಂತೀವಿ ಇವಾಗ ಎನ್ಎಫ್ಎ ಗೆ ಕನ್ವರ್ಟ್ ಮಾಡೋಣ ಅಂತ। ಸೋ ಎನ್ಎಫ್ಎ ಗೆ ಯಾವ ರೀತಿ ಕನ್ವರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ಏನಿರುತ್ತೆ ನೋಡಿ, ಸ್ಟೇಟ್ 2 ದಲ್ಲಿ ಯಾವ ಸ್ಟೇಟ್ ಗೆ ಅದು ರೀಚ್ ಆಗಂತೈತಿ ಅನ್ನೋದನ್ನ ನೋಡಬೇಕು। सो ना कन्वर्ट मे नावे फोर स्टेप फॉलो ईजी कन्वर्ट सो स्टेप नोड़ो। सो फर्स्ट स्टेप फाइंड ऑल द एजेस स्टार्टिंग फ्रॉम एस टू फाइंड ऑल द एजेस स्टार्टिंग फ्रॉम एस टू अंद्रे एस टू दिंद स्टेट रीच आगे अंत नोडु। नेक्स्ट स्टेप डुप्लिकेट ऑल द एजेस टू एस वन विदाउट चेंजिंग द एज लेवल अंद्रे एस वन एस टू दल एजस् हे नो आजस नोडक ना एस वन चेंज मे नावेबल चेंज मेबल आम इनपुट अद्क नावे एजस् अंत करतेजस् लेबल अंत करते जीरो वन ऐन नो नमु एजस् लेबल। नेक्स्ट स्टेप इफ द एस वन इज इनिशियल स्टेट मेक एस टू इज आल्सो इनिशियल स्टेट अंतंद्रे क्यू नॉट ऐन नो फॉर एग्जांपल एस वन नमदु इनिशियल स्टेट इत्तु अंद्रे नावेन माड्बेकु एस टू नु कूड इनिशियल स्टेट माड्बेकु इदु नमदेनु स्टेप 3। स्टेप 4 ऐन इफ एस टू इज अ फाइनल स्टेट देन मेक एस वन इज फाइनल एस टू ऐन फाइनल स्टेट इतना नावे एस वन कूड़ा ना फाइनल स्टेट आगे। सो इवु फोर स्टेप्स अंडरस्टैंड आयता अंदुकोळ्ळि। सो इवु नाकु स्टेप्स अन्न ई एग्जांपल गे अप्लाई माडि नोडोण याव रीति वर्क आगुत्ते अन्नो। सो फस्ट नम्म हत्र एनैति डायग्राम नोडकोंडु बिडोण। सो क्यू नॉट एष्टु स्टेट्स अदावु नोडोण, क्यू वन क्यू टू सारी क्यू नॉट क्यू वन क्यू टू क्यू थ्री क्यू फोर स्टेट्स अदावु फाइव स्टेट्स अदावु। नम्म हत्र इनपुट्स एनेन ऐति वन जीरो मत्ते एप्सिलॉन ऐति। ನಾವು ಇವಾಗ ಏನು ಮಾಡಬೇಕು, ಈ ಎಪ್ಸಿಲಾನ್ ಅನ್ನು ಮೂವ್ ಮಾಡಿ ಎನ್ಎಫ್ಎ ಗೆ ಕನ್ವರ್ಟ್ ಮಾಡಬೇಕು। ಸೋ ಯಾವ ರೀತಿ ಮಾಡ್ತೀವಿ, ಫಸ್ಟ್ ಏನು ಮಾಡೋಣ, ಇದರದು ಟ್ರಾನ್ಸಿಷನ್ ಟೇಬಲ್ ಅನ್ನು ಹಾಕೋಣ, ಇದರದು ಟ್ರಾನ್ಸಿಷನ್ ಟೇಬಲ್ ಅನ್ನು ಹಾಕೋಣ 0 1 ಮತ್ತೆ ಎಪ್ಸಿಲಾನ್। ಇಲ್ಲಿ ಏನು ಬರೋಣ, ಸ್ಟೇಟ್ಸ್ ಅನ್ನು ಬರೆಯೋಣ। सो स्टेट्स फाइव स्टेट्स सो इले फाइव स्टेट्स बरकोण यू नॉट क्यू वन क्यू टू क्यू थ्री क्यू फोर। सो ऐन नम फाइव स्टेट्स आग। नेक्स्ट इवागिन चेक माडोण, नोडि इवाग क्यू नॉट जीरो स्टेट गे यावदक्के होगि रीच आगंतिद अंत चेक माडबेकु। क्यू नॉट क्यू नॉट जीरो हम रीच आगंती। सो ऐसी रीच आगंती डिनोट सो डैश क्यू नॉट वन होती क्यू नॉट वन इनपुट क्यू वन होगी रीच आगंती रीच आगंती क्यू वन होगी रीच आगंती। नेक्स्ट क्यू नॉट एप्सिलॉन सिंबल रीच आगंती क्यू टू गा रीच आगंती गोत्ता। Q नॉट स्टेट जीरो इनपुट इंदी चेक मे सो एंती सो और होती स्टेट रीच आगतीनोट अद्वान। नेक्स्ट चेक क्यू वन क्यू नॉट वन इनपुट रीच आगती स्टेट क्यू वन स्टेट रीच आगती क्यू वन अंत बरती। नेक्स्ट क्यू नॉट एप्सिलॉन सिंबल रीच आगती स्टेट क्यू टू क्यू टू गे रीच आगंती क्यू टू अन्न बरद्वि। नेक्स्ट स्टेप क्यू वन क्यू वन नोडि क्यू वन क्यू वन जीरो इनपुट रीच आगंती सो और डिनोट क्यू वन अंत
Q1 input ಬರಂತಿತ್ತು Q0 ಗೆ ಬರಂತಿತ್ತು ಹಾಗೆ Q1 ಎಪ್ಸಿಲಾನ್ ಸಿಂಬಲ್ ಇಂದ ಎಲ್ಲಿಗಾದರೂ ರೀಚ್ ಆಗಂತಿತ್ತು ಎಲ್ಲಿ ಇಲ್ಲ ಒಂದೇ ನಂತರ ಏನೈತಿ ನಮ್ಮ ಎಪ್ಸಿಲಾನ್ ಸಿಂಬಲ್ ಐತಿ ಹಾಗಾಗಿ ಉಳಿದಿರೋದಕ್ಕೆಲ್ಲ ಏನು ಮಾಡೋಣ ಡ್ಯಾಶ್ ಕೊಟ್ಬಿಡೋ ಸೊ ಇದು ನಮ್ಮದು ಕಾಲಂ ಕಂಪ್ಲೀಟ್ ಆಯ್ತು ನೆಕ್ಸ್ಟ್ ಇಲ್ಲಿ ನೋಡಿ Q2 Q2 ಅನ್ನ ನೋಡಿ ವಾ ಇಲ್ಲಿ ಇದೆ Q2 Q2 0 ಇನ್ಪುಟ್ ಇಂದ Q2 0 ಇನ್ಪುಟ್ ಇಂದ ಯಾವ ಸ್ಟೇಟಿಗೆ ಹೋಗಿ ರೀಚ್ ಆಗಂತಿತ್ತು Q3 ಸ್ಟೇಟಿಗೆ ಹೋಗಿ ರೀಚ್ ಆಗಂತಿತ್ತು ಸೊ ಹಾಗಾಗಿ ಏನು ಬರ್ತೀವಿ ಇಲ್ಲಿ Q3 ಅನ್ನ ಬರೀತೀವಿ ನೆಕ್ಸ್ಟ್ Q2 1 ಇನ್ಪುಟ್ ಇಂದ Q2 1 ಇನ್ಪುಟ್ ಇಂದ ಎಲ್ಲಿಗೆ ಹೋಗಂತಿತ್ತು Q2 ಇಲ್ಲಿ 1 ಇನ್ಪುಟ್ ಇದೆ ಎಲ್ಲಿಗೆ ರೀಚ್ ಆಗಂತಿತ್ತು ಅದು Q4 ಗೆ ರೀಚ್ ಆಗಂತಿತ್ತು ಸೊ ಗೊತ್ತಾಯ್ತಾ ನೆಕ್ಸ್ಟ್ Q3 ನೋಡ್ಕೊಳ್ಳಿ Q3 ಅಲ್ಲಿ ಇಲ್ಲಿದೆ Q3 0 ಇನ್ಪುಟ್ ಗೆ ಎಲ್ಲಿಗೆ ಹೋಗಂತಿತ್ತು Q3 0 ಇನ್ಪುಟ್ ಇಂದ Q2 ಗೆ ಬಂದು ರೀಚ್ ಆಗಂತಿತ್ತು Q2 ಗೆ ಬಂದು ರೀಚ್ ಆಗಂತಿತ್ತು ನೆಕ್ಸ್ಟ್ Q3 1 ಇನ್ಪುಟ್ ಇಂದ Q3 1 ಇನ್ಪುಟ್ ಇಂದ ಎಲ್ಲಿಗೆ ಹೋಗಂತಿತ್ತು ಸೋ ಎಲ್ಲಿಗೆ ಹೋಗಂತಿ ಡ್ಯಾಶ್ Q4 ಇವಾಗ ಏನು ಅಂತ Q4 Q4 0 ಇನ್ಪುಟ್ ಇಂದ ಎಲ್ಲಿಗೆ ಬರಂತಿತ್ತು Q2 ಗೆ ಬರಂತಿತ್ತು ಅದೇ Q4 1 ಗೆ 1 ಇಂದ ಎಲ್ಲಿಗೆ ಹೋಗಂತಿತ್ತು ಸೋ ಎಲ್ಲಿಗೆ ಹೋಗಂತಿಲ್ಲ ಡ್ಯಾಶ್ 0 ಗೆ ಬರಂತಿತ್ತು ಆದರೂ 1 ಇಂದ ಯಾವುದು ಸ್ಟೇಟಿಗೆ ಏನಾಗಂತಿಲ್ಲ ಅದು ರೀಚ್ ಆಗಂತಿಲ್ಲ ಸೋ ಈ ರೀತಿ ಏನು ಮಾಡ್ತೀವಿ ಫಸ್ಟ್ ಕೊಟ್ಟಿರುವಂತಹದ್ದ ನಾವು ಎನ್ಎಫ್ ಎಪ್ಸಿಲಾನ್ ಅಂತ ಏನು ಮಾಡಬೇಕು ಟ್ರಾನ್ಸಿಷನ್ ಟೇಬಲ್ ಅನ್ನು ಹಾಕೋಣ ಏನಾಯ್ತು ನಮ್ದು ಫಸ್ಟ್ ಟ್ರಾನ್ಸಿಷನ್ ಟೇಬಲ್ ಅನ್ನು ಹಾಕೋಣ ಇವಾಗ ಏನು ಮಾಡೋಣ ಈ ಸ್ಟೆಪ್ಸ್ ಅನ್ನು ಏನು ಮಾಡೋಣ ಇದಕ್ಕೆ ಅಪ್ಲೈ ಮಾಡೋಣ ಸೋ ಫಸ್ಟ್ ಸ್ಟೆಪ್ ಏನೈತೆ ನಮ್ದು ಫೈಂಡ್ ಆಲ್ ದಿ ಎಡ್ಜಸ್ ಸ್ಟಾರ್ಟಿಂಗ್ ಫ್ರಮ್ ಎಸ್2 ಸೋ ಇದರಲ್ಲಿ ಏನು ಮಾಡಬೇಕು ಇದು ನಮ್ದು ಎಡ್ಜ್ ಇದೆ ಸೋ ಇದನ್ನಷ್ಟೇ ನಾವು ನೋಡ್ಕೊಳ್ಳೋಣ ಅಂತಂದ್ರೆ ನೀವು ಕನ್ಫ್ಯೂಸ್ ಆಗಬಾರದು ಅಂತ ಇಲ್ಲಿ ಹಾಕ್ತೀನಿ ನೋಡಿ ಡೈಗ್ರಾಮ್ ಸೊ ನಮ್ದು ಏನ್ ಮಾಡೋಣ ಇದು ಎಸ್ ಒನ್ ಇದು ಎಸ್ ಟು ಅಂತ ಅನ್ಕೊಳ್ಳಿ ಸೊ ಇದ್ರ ಬೇಸ್ ಮೇಲೆ ಇದು ಏನೈತಿ ನಮ್ದು ಕ್ಯೂ ನಾಟ್ ಇಲ್ಲಿ ಏನೈತಿ ಕ್ಯೂ ಟು ಐತಿ ಕ್ಯೂ ಟು ಏನೈತಿ ಫೈನಲ್ ಸ್ಟೇಟ್ ಐತಿ ಕ್ಯೂ ಒನ್ ಇನಿಷಿಯಲ್ ಸ್ಟೇಟ್ ಐತಿ ಇಲ್ಲಿ ಏನೈತಿ ಎಪ್ಸಿಲಾನ್ ಸಿಂಬಲ್ ಐತಿ ಸೊ ಇವಾಗ ಚೆಕ್ ಮಾಡಿ ಕ್ಯೂ ಟು ಇಂದ್ರ ಯಾವ್ಯಾವ ಸ್ಟೇಟ್ ಹೋಗಿ ಕ್ಯೂ ಟು ರೀಚ್ ಆಗ ಅಂತೈತಿ ಅಂತ ನೋಡ್ಕೋಬೇಕು ಫಸ್ಟ್ ಸ್ಟೆಪ್ ಐತಿ ಫೈಂಡ್ ಆಲ್ ಲೆಜರ್ ಸ್ಟಾರ್ಟಿಂಗ್ ಫ್ರಮ್ ಎಸ್ ಟು ಎಷ್ಟು ಇಂದ ಯಾವ್ಯಾವ ಹೆಜ್ಜಿಗೆ ಹೋಗಿ ರೀಚ್ ಆಗ ಅಂತೈತಿ ಸ್ಟೇಟಿಗೆ ಅನ್ನೋದನ್ನ ಚೆಕ್ ಮಾಡಿ ಯಾವ ಸ್ಟೇಟಿಗೆ ರೀಚ್ ಆಗ್ತಿರ್ತೈತಿ ನೋಡಿ ಆ ಸ್ಟೇಟ್ ಅನ್ನ ನಾವೇನ್ ಮಾಡ್ಬೇಕು ಡೂಪ್ಲಿಕೇಟ್ ಮಾಡ್ಬೇಕು ಸೊ ಕ್ಯೂ ಟು ಇಂದ್ರ ಎಲ್ಲಿಗೆ ಹೋಗ ಅಂತೈತಿ ಬರೀ ಹೋಗುದಷ್ಟ ನೋಡ್ಕೋಬೇಕು ಯಾವ ಸ್ಟೇಟಿಗೆ ಹೋಗಿ ರೀಚ್ ಆಗ ಅಂತೈತಿ ನೋಡ್ಕೊಳ್ಬೇಕು ಯಾವ ಸ್ಟೇಟ್ ಇಂದ ಬರ ಅಂತೈತಿ ಅನ್ನ ನೋಡ್ಕೊಳ್ಬಾರ್ದು ಏನ್ ನೋಡ್ಬೇಕು ಯಾವ ಸ್ಟೇಟಿಗೆ ಹೋಗಿ ರೀಚ್ ಆಗ ಅಂತೈತಿ ಅನ್ನೋದನ್ನ ಮಾತ್ರ ನೋಡ್ಕೊಳ್ಬೇಕು ಸೊ ಕ್ಯೂ ಟು ಜೀರೋ ಇನ್ಪುಟ್ ಇಂದ ಎಲ್ಲಿಗೆ ಹೋಗಿ ರೀಚ್ ಆಗ ಅಂತಿತ್ತು ಕ್ಯೂ ತ್ರೀಗೆ ರೀಚ್ ಆಗ ಅಂತೈತಿ ಸೊ ಇದು ಸೊ ಫ್ರೆಂಡ್ಸ್ ಏನ್ ಮಾಡಿದೆ ಈ ಕ್ವಶನ್ ಅನ್ನ ಸೇಮ್ ಆಸ್ ಇಟ್ ಈಸ್ ಏನ್ ಮಾಡಿದೆ ಕಾಪಿ ಮಾಡ್ಕೊಂಡೆ ಇವಾಗ ಏನ್ ಮಾಡೋಣ ಫಸ್ಟ್ ಸ್ಟೆಪ್ ಅನ್ನ ನೋಡಿದ್ವಿ ಏನಾಯ್ತು ನಮ್ದು ಕ್ಯೂ ತ್ರೀ ಮತ್ತೆ ಕ್ಯೂ ಫೋರ್ ಏನಂತೈತಿ ಎರಡು ಸ್ಟೇಟಿಗೆ ಹೋಗಿ ಕ್ಯೂ ಟು ರೀಚ್ ಆಗ ಅಂತೈತಿ ಹಾಗಾಗಿ ಏನ್ ಮಾಡ್ಬೇಕು ನಾವು ಕ್ಯೂ ತ್ರೀ ಮತ್ತೆ ಕ್ಯೂ ಫೋರ್ ಈ ಎರಡು ಅನ್ನ ಏನ್ ಮಾಡ್ಬೇಕು ಡೂಪ್ಲಿಕೇಟ್ ಮಾಡ್ಬೇಕು ಸೊ ಕ್ಯೂ ತ್ರೀ ಮತ್ತೆ ಕ್ಯೂ ಫೋರ್ ಎರಡನ್ನು ಡೂಪ್ಲಿಕೇಟ್ ಮಾಡ್ಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು ಇವಾಗ ಈ ಎಪ್ಸಿಲಾನ್ ಅನ್ನ ಸಿಂಬಲ್ ಅನ್ನ ರಿಮೂವ್ ಮಾಡಿ ಇದ್ರದ್ದು ಏನ್ ಇರುತ್ತೆ ನೋಡಿ ಯಾರು ಡೈರೆಕ್ಟ್ ನಾವೇನ್ ಮಾಡ್ಬೇಕು ಕ್ಯೂ ತ್ರೀ ಕೊಡ್ಬೇಕು ಮತ್ತೆ ಏನೈತಿ ನಾವ್ ಅದ್ರ ಕ್ಯೂ ಫೋರ್ ಕ್ಯೂ ಫೋರ್ ಗೆ ಕೊಡ್ಬೇಕು ಮತ್ತೆ ಏನ್ ಮಾಡ್ಬೇಕು ಇದ್ರ ಲೇಬಲ್ ಏನ್ ಮಾಡ್ಬೇಕು ಸೇಮ್ ಇಡ್ಬೇಕು ಏನ್ ಮಾಡ್ಬೇಕು ಲೇಬಲ್ ಸೇಮ್ ಇಡ್ಬೇಕು ಕ್ಯೂ ತ್ರೀ ಯಾವಾಗ ಅಂತೀವಿ ಜೀರೋ ಐತಿ ಸೊ ಇದಕ್ಕೂ ಜೀರೋ ಇಡ್ಬೇಕು ನೆಕ್ಸ್ಟ್ ಕ್ಯೂ ಫೋರ್ ಕ್ಯೂ ಟು ಇಂದ ಕ್ಯೂ ಫೋರ್ ಗೆ ಏನ್ ಹೋಗಂತೀತಿ ಒನ್ ಹೋಗಂತೀತಿ ಸೊ ಅದ್ರ ಲೇಬಲ್ ಸೇಮ್ ಇರ್ಬೇಕು ಇದ್ರ ಲೇಬಲ್ ಇದ್ರ ಲೇಬಲ್ ಸೇಮ್ ಇರ್ಬೇಕು ಇದು ಇದ್ರದ ಸೇಮ್ ಇರ್ಬೇಕು ಇದೇ ನಮ್ದು ಸ್ಟೆಪ್ ಟು ಆಯ್ತು ಇವಾಗ ನೋಡಿ ಸ್ಟೆಪ್ ತ್ರೀ ಏನೈತಿ ಇಫ್ ಎಸ್ ಒನ್ ಇಸ್ ಇನಿಷಿಯಲ್ ಸ್ಟೇಟ್ ಮೇಕ್ ಎಸ್ ಟು ಇಸ್ ಇನಿಷಿಯಲ್ ಒಂದ್ ವೇಳೆ ನಮ್ದು ಏನಾದ್ರೂ ಎಸ್ ಒನ್ ಇನಿಷಿಯಲ್ ಸ್ಟೇಟ್ ಇತ್ತು ಅಂದ್ರೆ ನಾವೇನ್ ಮಾಡ್ಬೇಕು ಕ್ಯೂ ಟು ಏನ್ ಮಾಡ್ಬೇಕು ಇನಿಷಿಯಲ್ ಸ್ಟೇಟ್ ಮಾಡ್ಬೇಕು ಸೊ ನಮ್ ಡೈಗ್ರಾಮ್ ದಲ್ಲಿ ಏನೈತಿ ಏನೈತಿ ಇನಿಷಿಯಲ್ ಸ್ಟೇಟ್ ಐತಿ ಹಾಗಾಗಿ ಇದನ್ನ ಏನ್ ಮಾಡ್ತೀವಿ ನಾವು ಇನಿಷಿಯಲ್ ಸ್ಟೇಟ್ ಮಾಡ್ತೀವಿ ಇದು ನಮ್ದು ಸ್ಟೆಪ್ ತ್ರೀ ಆಯ್ತು ಸ್ಟೆಪ್ ಫೋರ್ ಏನೈತಿ ಇಫ್ ಎಸ್ ಟು ಇಸ್ ಫೈನಲ್ ಸ್ಟೇಟ್ ಮೇಕ್ ಎಸ್ ಒನ್ ಇಸ್ ಫೈನಲ್ ಒಂದ್ ವೇಳೆ ನಮ್ದೇನಾದ್ರೂ ಎಸ್ ಟು ಫೈನಲ್ ಸ್ಟೇಟ್ ಇತ್ತು ಅಂದ್ರೆ ನಾವೇನ್ ಮಾಡ್ಬೇಕು ಎಸ್ ಒನ್ ಅನ್ನು ಕೂಡ ನಾವು ಫೈನಲ್ ಸ್ಟೇಟ್ ಮಾಡ್ಬೇಕು ಸೊ ಇದ್ರಲ್ಲಿ ಏನೈತಿ ಫೈನಲ್ ಸ್ಟೇಟ್ ಐತಿ ಸೊ ಹಾಗಾಗಿ ಇದನ್ನು ಏನ್ ಮಾಡ್ತೀವಿ ನಾವು ಫೈನಲ್ ಸ್ಟೇಟ್ ಮಾಡ್ತೀವಿ ಸೊ ಈ ರೀತಿಯಾಗಿ ಈಸಿಯಾಗಿ ನಾವೇನ್ ಮಾಡ್ತೀವಿ ಎಪ್ಸಿಲಾನ್ ಎನ್ ಎಫ್ ಎ ಅಂತ ಎನ್ ಎಫ್ ಎ ಗೆ ಕನ್ವರ್ಟ್ ಮಾಡ್ತೀವಿ ಸೊ ಇವಾಗ ಏನಾಯ್ತು ಕನ್ವರ್ಟ್ ಆಯ್ತು ಇದ್ರದ್ದು ಟ್ರಾನ್ಸಿಷನ್ ಟೇಬಲ್ ಅನ್ನ ಹಾಕ್ಬಿಡೋಣ ಇವಾಗ ಏನೈತಿ ಜೀರೋ ಮತ್ತೆ ಒಂದು ಇನ್ಪುಟ್ ಅದಾವು ಇಲ್ಲಿ ನಾವೇನ್ ಮಾಡ್ತೀವಿ ಸ್ಟೇಟ್ಸ್ ಅನ್ನ ಬರಿತೀವಿ ಸೊ ಇವಾಗ ಎಷ್ಟು ಸ್ಟೇಟ್ಸ್ ಅದಾವು ಫೈವ್ ಸ್ಟೇಟ್ಸ್ ಅದಾವು ಕ್ಯೂ ನಾಟ್ ಕ್ಯೂ ಒನ್ ಕ್ಯೂ ಟು ಕ್ಯೂ ತ್ರೀ ಮತ್ತ ಕ್ಯೂ ಫೋರ್ ಇವು ನಾ ಐದು ಸ್ಟೇಟ್ಸ್ ಅದಾವ ಇವಾಗ ಚೆಕ್ ಮಾಡ್ಕೊಳ್ಬೇಕು
ಇವಾಗ ಟ್ರಾನ್ಸಿಷನ್ ಟೇಬಲ್ ಯಾವ ರೀತಿ ಹಾಕಬೇಕು ಅಂತ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ನಾವೇನ್ ಮಾಡ್ಬೋದು, ಈಸಿಯಾಗಿ ಹಾಕ್ಬೋದು. ಯಾವ ರೀತಿ ನೋಡಿ, ಇವಾಗ ಕ್ಯೂ ನಾಟ್ ಸ್ಟೇಟ್ ಇಂದ ಝೀರೋ ಇನ್ಪುಟ್ ಇಂದ ಯಾವ ಸ್ಟೇಟಿಗೆ ಹೋಗಿ ರೀಚ್ ಆಗ ಅಂತೈತಿ ಚೆಕ್ ಮಾಡ್ಬೇಕು. ಅದೇ ರೀತಿ ಕ್ಯೂ ನಾಟ್ ಸ್ಟೇಟ್ ಇಂದ ಒನ್ ಇನ್ಪುಟ್ ಇಂದ ಯಾವ ಸ್ಟೇಟಿಗೆ ಬಂದು ರೀಚ್ ಆಗ ಅಂತೈತಿ ಅನ್ನ ಬರೀಬೇಕು. ಸೊ ಇವಾಗ ನೋಡಿ ಈ ಡೈಗ್ರಾಮ್ ದಲ್ಲಿ ಕ್ಯೂ ನಾಟ್ ಇಂದ ಝೀರೋ ಇನ್ಪುಟ್ ಇಂದ ಎಲ್ಲಿಗಾದ್ರೂ ಹೋಗ ಅಂತೈತಿ. ಸೊ ಕ್ಯೂ ನಾಟ್ ಇಂದ ಝೀರೋ ಇನ್ಪುಟ್ ಇಂದ ಎಲ್ಲಿಗೆ ರೀಚ್ ಆಗ ಅಂತೈತಿ, ಕ್ಯೂ ತ್ರೀ ಅನ್ನೋ ಸ್ಟೇಟಿಗೆ ಹೋಗಿ ರೀಚ್ ಆಗ ಅಂತೈತಿ. ನೆಕ್ಸ್ಟ್ ಕ್ಯೂ ನಾಟ್ ಇಂದ ಒನ್ ಇನ್ಪುಟ್ ಇಂದ ಎಲ್ಲಿಗೆ ಹೋಗ ಅಂತೈತಿ, ಕ್ಯೂ ಒನ್ ಗೆ ಹೋಗ ಅಂತೈತಿ. ಅದೇ ರೀತಿ ಕ್ಯೂ ನಾಟ್ ಒನ್ ಇನ್ಪುಟ್ ಇಂದ ಕ್ಯೂ ಫೋರ್ ಅನ್ನೋ ಸ್ಟೇಟಿಗೆ ಕೂಡ ರೀಚ್ ಆಗ ಅಂತೈತಿ. ಸೊ ಯಾಕಂದ್ರೆ ಇದು ಎನ್ ಎಫ್ ಎ, ಎರಡೇ ಸ್ಟೇಟಿಗೆ ಕೂಡ ರೀಚ್ ಆಗುತ್ತೆ. ನೆಕ್ಸ್ಟ್ ಕ್ಯೂ ಒನ್ ನೋಡಿ, ಕ್ಯೂ ಒನ್ ಸ್ಟೇಟ್, ಕ್ಯೂ ಒನ್ ಸ್ಟೇಟ್ ಝೀರೋ ಇನ್ಪುಟ್ ಇಂದ ಯಾವ ಸ್ಟೇಟಿಗೆ ಆದ್ರೂ ರೀಚ್ ಆಗ ಅಂತೈತಿ. ಸೊ ಯಾವ್ದು ಸ್ಟೇಟಿಗೆ ರೀಚ್ ಆಗ ಅಂತಿಲ್ಲ, ಹಾಗಾಗಿ ಏನ್ ಮಾಡೋದು, ಡ್ಯಾಶ್. ನೆಕ್ಸ್ಟ್ ನೋಡಿ, ಕ್ಯೂ ಅನ್ನು ಒನ್ ಇನ್ಪುಟ್ ಇಂದ ಎಲ್ಲಿಗೆ ಬರ ಅಂತೈತಿ, ಒನ್ ಇನ್ಪುಟ್ ಇಂದ ಎಲ್ಲಿಗೆ ಬರ ಅಂತೈತಿ, ಕ್ಯೂ ನಾಟ್ ಗೆ ಬರ ಅಂತೈತಿ. ಮುಗಿತಾ? ನೆಕ್ಸ್ಟ್ ಸ್ಟೇಟ್ ನೋಡಿ, ಕ್ಯೂ ಟು. ಕ್ಯೂ ಟು ಅನ್ನ ಸ್ಟೇಟ್ ನೋಡಿ, ಕ್ಯೂ ಟು ಝೀರೋ ಇನ್ಪುಟ್ ಇಂದ ಯಾವ ಸ್ಟೇಟಿಗೆ ಹೋಗಿ ರೀಚ್ ಆಗ ಅಂತೈತಿ, ಕ್ಯೂ ಟು ಝೀರೋ ಇನ್ಪುಟ್ ಇಂದ. ಸೊ ಕ್ಯೂ ಟು ಝೀರೋ ಇನ್ಪುಟ್ ಇಂದ ಯಾವ ಸ್ಟೇಟಿಗೆ ಹೋಗ ಅಂತೈತಿ, ಸೊ ಯಾವ್ದು ಸ್ಟೇಟಿಗೆ ಹೋಗ ಅಂತಿಲ್ಲ, ಡ್ಯಾಶ್. ಕ್ಯೂ ಟು ಒನ್ ಇನ್ಪುಟ್ ಇಂದ ಎಲ್ಲಿಗೆ ರೀಚ್ ಆಗ ಅಂತೈತಿ, ಕ್ಯೂ ಟು ಒನ್ ಇನ್ಪುಟ್ ಇಂದ ಕ್ಯೂ ಫೋರ್ ಗೆ ಹೋಗಿ ರೀಚ್ ಆಗ ಅಂತೈತಿ. ನೆಕ್ಸ್ಟ್ ಕ್ಯೂ ತ್ರೀ ನೋಡ್ಕೊಳ್ಳಿ, ಕ್ಯೂ ತ್ರೀ ಝೀರೋ ಇನ್ಪುಟ್ ಇಂದ ಎಲ್ಲಿಗೆ ಬರ ಅಂತೈತಿ, ಕ್ಯೂ ತ್ರೀ ಝೀರೋ ಇನ್ಪುಟ್ ಇಂದ ಕ್ಯೂ ಟು ಅನ್ನೋ ಸ್ಟೇಟಿಗೆ ಹೋಗಿ ರೀಚ್ ಆಗ ಅಂತೈತಿ. ನೆಕ್ಸ್ಟ್ ಕ್ಯೂ ತ್ರೀ ಒನ್ ಇನ್ಪುಟ್ ಇಂದ ಎಲ್ಲಿಗೆ ಹೋಗ ಅಂತೈತಿ, ಕ್ಯೂ ತ್ರೀ ಒನ್ ಇನ್ಪುಟ್ ಇಂದ ಏನೋ ಅಂತಿಲ್ಲ ಎಲ್ಲಿ ಹೋಗ ಅಂತಿಲ್ಲ, ಸೊ ಡ್ಯಾಶ್. ನೆಕ್ಸ್ಟ್ ಕ್ಯೂ ಫೋರ್ ಸ್ಟೇಟ್ ನೋಡಿ, ಕ್ಯೂ ಫೋರ್ ಸ್ಟೇಟ್ ಝೀರೋ ಇನ್ಪುಟ್ ಇಂದ ಯಾವ ಸ್ಟೇಟಿಗೆ ಬಂದು ರೀಚ್ ಆಗ ಅಂತೈತಿ, ಕ್ಯೂ ಟು ಅನ್ನೋ ಸ್ಟೇಟಿಗೆ ಬಂದು ರೀಚ್ ಆಗ ಅಂತೈತಿ. ನೆಕ್ಸ್ಟ್ ಕ್ಯೂ ಫೋರ್ ಒನ್ ಇಂದ ಎಲ್ಲಿ ಬರ ಅಂತೈತಿ, ಕ್ಯೂ ಫೋರ್ ಒನ್ ಇನ್ಪುಟ್ ಇಂದ ಕ್ಯೂ ಟೂಗೆ ಬರ ಅಂತೈತಿ. ಸೊ ಇದೇ ನಮ್ದು ಟ್ರಾನ್ಸಿಷನ್ ಟೇಬಲ್ ಫಾರ್ ಎನ್ ಎಫ್ ಇದು. ಇದು ಇವಾಗ ನೋಡಿ, ಕ್ಯೂ ಫೋರ್ ಒನ್ ಇನ್ಪುಟ್ ಇಂದ ಎಲ್ಲಿಗಾದ್ರೂ ರೀಚ್ ಆಗ ಅಂತೈತಿ, ಸೊ ಏನಾಗಂತಿಲ್ಲ, ಅದು ಎಲ್ಲಿ ಹೋಗಿ ರೀಚ್ ಆಗ ಅಂತಿಲ್ಲ. ಸೊ ಹಾಗಾಗಿ ಏನ್ ಮಾಡೋಣ, ಡ್ಯಾಶ್ ಅನ್ನ ಕೊಡೋದು. ಸೊ ಇದು ಏನು ನಮ್ದು ಎನ್ ಎಫ್ ಇದು ಟ್ರಾನ್ಸಿಷನ್ ಟೇಬಲ್. ಸೊ ಇದು ಏನ್ ನಮ್ದು ಎಪ್ಸಿಲಾನ್ ಟ್ರಾನ್ಸಿಷನ್ ಟೇಬಲ್. ಸೊ ಈ ರೀತಿಯಾಗಿ ನಾವು ಎಪ್ಸಿಲಾನ್ ಎನ್ ಎಫ್ ಎನ್ನ ಬರೀ ಎನ್ ಎಫ್ ಎಗೆ ಕನ್ವರ್ಟ್ ಮಾಡ್ತೇವೆ. ಸೊ ಏನ ಈ ಐದು ಫೋರ್ ಸ್ಟೆಪ್ಸ್ ಅನ್ನ ಯೂಸ್ ಮಾಡಿ ಈಸಿಯಾಗಿ ಕನ್ವರ್ಟ್ ಮಾಡ್ತೇವೆ. ಸೊ ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಅನ್ನ ನೋಡೋಣ, ಅಂದ್ರೆ ನಿಮ್ಗೆ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ಏನ್ ಮಾಡೋಣ, ಸೆಕೆಂಡ್ ಎಕ್ಸಾಂಪಲ್ ಅನ್ನ ನೋಡೋಣ. ಸೊ ಫಸ್ಟ್ ಎಕ್ಸಾಂಪಲ್ ಗೆ ಮತ್ತು ಸೆಕೆಂಡ್ ಎಕ್ಸಾಂಪಲ್ ಗೆ ಏನ್ ಡಿಫ್ರೆನ್ಸ್ ಅನ್ನೋದಾದ್ರೆ, ಸೊ ಇಲ್ಲಿ ನೋಡಿದ್ವಿ ಒಂದೇ ಎಪ್ಸಿಲಾನ್ ಇದ್ದು ಯಾವ ರೀತಿ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ತೇವೆ ಅಂತ ನೋಡಿದ್ವಿ. ಸೊ ಇವಾಗ ಏನ್ ಮಾಡೋಣ, ಎರಡು ಎಪ್ಸಿಲಾನ್ ಕೊಟ್ರೆ ಯಾವ ರೀತಿ ಸಾಲ್ವ್ ಮಾಡೋದನ್ನ ನೋಡೋಣ. ಸೊ ಏನ್ ಮಾಡ್ತೀವಿ, ಒಂದೇ ಎಪ್ಸಿಲಾನ್ ಇರ್ಲಿ ಎರಡೇ ಇರ್ಲಿ, ನಾವೇನ್ ಮಾಡ್ತೀವಿ, ಯೂಸ್ ಇವೇ ಫೋರ್ ಸ್ಟೆಪ್ಸ್ ಅನ್ನ ಯೂಸ್ ಮಾಡಿ ಅಪ್ಲೈ ಮಾಡಿ ಏನ್ ಮಾಡ್ಬೋದು, ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಸೊ ಇದ್ರಲ್ಲಿ ಒಂದ್ ಇಂಪಾರ್ಟೆಂಟ್ ಏನಂತಂದ್ರೆ, ಈ ರೀತಿ ಎರಡು ಮೂರು ಮಲ್ಟಿಪಲ್ ಎಪ್ಸಿಲಾನ್ ಕೊಟ್ರೆ ಏನ್ ಮಾಡಿ, ಲಾಸ್ಟ್ ನೇ ಇದ್ದಿದ್ದೇ ಚೂಸ್ ಮಾಡಿ ಫಸ್ಟ್. ಅಂದ್ರೆ ಫಸ್ಟ್ ಇದನ್ನ ಸಾಲ್ವ್ ಮಾಡಿ ಆಮೇಲೆ ಇದನ್ನ ಸಾಲ್ವ್ ಮಾಡಿ ಅಂದ್ರೆ ಈಸಿ ಆಗುತ್ತೆ. ನಾವು ಫಸ್ಟ್ ಇದನ್ನ ಮಾಡಿ ಇದನ್ನ ಮಾಡಿದ್ರು ಕೂಡ ಆನ್ಸರ್ ಬರುತ್ತೆ, ಆದ್ರೆ ಏನಾಗುತ್ತೆ, ಸ್ವಲ್ಪ ಕಾಂಪ್ಲಿಕೇಟ್ ಆಗುತ್ತೆ. ಯಾಕೆ ಕಾಂಪ್ಲಿಕೇಟ್ ಆಗುತ್ತೆ ಅಂದ್ರೆ, ಏನಾಗುತ್ತೆ, ಇದನ್ನ ನಾವು ಫಸ್ಟ್ ಕನ್ಸಿಡರ್ ಮಾಡಿದ್ರೆ ನಮ್ಮ ಹತ್ರ ಇಲ್ಲಿ ಏನೈತಿ, ಝೀರೋ ಇನ್ಪುಟ್ ಐತಿ ಅಥವಾ ಝೀರೋ ಲೇಬಲ್ ಐತಿ ಅಂತ ಗೊತ್ತಾಗಿ ನಾವು ಈಸಿಯಾಗಿ ಈ ರೀತಿ ಸಾಲ್ವ್ ಮಾಡ್ತೀವಿ. ಅದೇ ನಮ್ಗೆ ಇದನ್ನ ಕನ್ಸಿಡರ್ ಮಾಡಿದ್ರೆ ಏನಾಗುತ್ತೆ, ಇಲ್ಲಿ ಕೂಡ ಮತ್ ಎಪ್ಸಿಲಾನ್ ಬಂದೈತಿ. ಸೊ ಮತ್ತೆ ನಮ್ಗೆ ಏನಾಗುತ್ತೆ, ಕಾಂಪ್ಲಿಕೇಟ್ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಏನ್ ಮಾಡಿ, ಬೆಟರ್ ಫಸ್ಟ್ ಇದನ್ನ ಸಾಲ್ವ್ ಮಾಡಿ ಆಮೇಲೆ ಇದನ್ನ ಸಾಲ್ವ್ ಮಾಡ್ಬಿಡಿ, ಈಸಿ ಆಗುತ್ತೆ. ಸೊ ಇವಾಗ ನೋಡೋಣ ಇದನ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕು ಅಂತ. ಇವಾಗ ಏನ್ ಮಾಡೋಣ, ಫಸ್ಟ್ ಇದನ್ನ ಎಸ್ ಒನ್, ಸೊ ಇದನ್ನ ಎಸ್ ಟು ಅಂತ ಕನ್ಸಿಡರ್ ಮಾಡೋಣ. ಅಂದ್ರೆ ಕ್ಯೂ ಒನ್ ಮತ್ತೆ ನಮ್ದೇನಾಯ್ತು ಇಲ್ಲಿ ಕ್ಯೂ ಫೋರ್, ಇದು ಕ್ಯೂ ಒನ್, ಇದು ನಮ್ದು ಕ್ಯೂ ಫೋರ್. ಅಂದ್ರೆ ಇದು ಎಸ್ ಒನ್, ಇದು ಎಸ್ ಟು. ಫಸ್ಟ್ ಸ್ಟೆಪ್ ಏನ್ ಹೇಳುತ್ತೆ, ಕ್ಯೂ ಅಂದ್ರೆ ಎಸ್ ಟು ದಿಂದ ಯಾವ್ಯಾವ ಸ್ಟೇಟಿಗೆ ಅದು ಹೋಗಿ ರೀಚ್ ಆಗ ಅಂತ ಐತಿ ಚೆಕ್ ಮಾಡ್ಕೊಳ್ಳಿ ಅಂತ ಏನ್ ಹೇಳ್ತೀವಿ, ನಮ್ದು ಫಸ್ಟ್ ಸ್ಟೆಪ್ ಹೇಳುತ್ತೆ. ಸೊ ಇವಾಗ ಕ್ಯೂ ಫೋರ್ ನಮ್ದು ಎಸ್ ಟು ಅಂದ್ರೆ ಯಾವ ಸ್ಟೇಟಿಗೆ ಹೋಗಿ ರೀಚ್ ಆಗ ಅಂತೈತಿ, ಕ್ಯೂ ಫೋರ್ ಇಂದ ಕ್ಯೂ ಫೈವ್ ಒಂದೇ ಸ್ಟೇಟಿಗೆ ಹೋಗಿ ಏನಾಗ ಅಂತೈತಿ, ಅದು ರೀಚ್ ಆಗ ಅಂತೈತಿ. ಸೊ ನಮ್ಗೆ ಏನಾಯ್ತು, ಒಂದ್ ಸ್ಟೇಟಿಗೆ ಹೋಗಿ ರೀಚ್ ಆಗ ಅಂತೈತಿ ಅಂತ ಗೊತ್ತಾಯ್ತು. ಸೊ ಇವಾಗ ನಮ್ದು ಸ್ಟೆಪ್ ಟು ಏನೈತಿ, ಅದನ್ನೇನ್ ಮಾಡ್ಬೇಕು, ಡೂಪ್ಲಿಕೇಟ್ ಮಾಡ್ಬೇಕು. ಸೊ ಯಾವ ರೀತಿ ಡೂಪ್ಲಿಕೇಟ್ ಮಾಡ್ತೇವಿ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಏನ್ ಮಾಡೋಣ, ಇದು ಟ್ರಾನ್ಸಿಷನ್ ಟೇಬಲ್ ಅನ್ನ ಹಾಕೊಂಡ್ಬಿಡೋಣ. ಟ್ರಾನ್ಸಿಷನ್ ಟೇಬಲ್ ಹಾಕೊಂಡು ಆಮೇಲೆ ಏನ್ ಮಾಡೋಣ, ಸ್ಟೆಪ್ಸ್ ಅನ್ನ ಅಪ್ಲೈ ಮಾಡ್ತಾ ಹೋಗೋಣ. ಏನೈತಿ ನಮ್ದು ಫಸ್ಟ್ ಇನ್ಪುಟ್ ಝೀರೋ ಒನ್ ಮತ್ತು ಎಪ್ಸಿಲಾನ್ ಐತಿ, ಇದು ಎದುರ್ದು. ಸೊ ನಮ್ದು ಎಪ್ಸಿಲಾನ್ ಎನ್ ಎಫ್ ಇದು ಟ್ರಾನ್ಸಿಷನ್ ಟೇಬಲ್. ಇಲ್ಲಿ ಏನ್ ಬರೋಣ, ಸ್ಟೇಟ್ಸ್ ಅನ್ನ ಬರೆಯೋಣ.
ಇದರಲ್ಲಿ ಎಷ್ಟು ಸ್ಟೇಟ್ಸ್ ಇದಾವು ಕ್ಯೂ ನಾಟ್ ಕ್ಯೂ ಒನ್ ಕ್ಯೂ ಟೂ ಕ್ಯೂ ತ್ರೀ ಕ್ಯೂ ಫೋರ್ ಕ್ಯೂ ಫೈವ್ ಕ್ಯೂ ಸಿಕ್ಸ್ ಕ್ಯೂ ನಾಟ್ ಕ್ಯೂ ಒನ್ ಕ್ಯೂ ಟೂ ಕ್ಯೂ ತ್ರೀ ಕ್ಯೂ ಫೋರ್ ಕ್ಯೂ ಫೈವ್ ಕ್ಯೂ ಸಿಕ್ಸ್ ಸೆವೆನ್ ಸ್ಟೇಟ್ಸ್ ಏನ್ ಮಾಡ್ಯಾರ ಇವರು ಕೊಟ್ಟಾರ ಸೊ ಇವಾಗ ಚೆಕ್ ಮಾಡಿ ಕ್ಯೂ ನಾಟ್ ಝೀರೋ ಇನ್ಪುಟ್ ಇಂದ ಯಾವ ಸ್ಟೇಟ್ ಹೋಗಿ ರೀಚ್ ಆಗ ಅಂತೈತಿ ಕ್ಯೂ ನಾಟ್ ಝೀರೋ ಇನ್ಪುಟ್ ಇಂದ ಇಲ್ಲಿಗೂ ಏನಾಗಂತಿಲ್ಲ ರೀಚ್ ಆಗ ಅಂತಿಲ್ಲ ಸೊ ಗ್ಯಾಪ್ ನೆಕ್ಸ್ಟ್ ಕ್ಯೂ ನಾಟ್ ಕ್ಯೂ ಒನ್ ಇಂದ ಎಲ್ಲಿ ಹೋಗಂತೈತಿ ಕ್ಯೂ ನಾಟ್ ಒನ್ ಇನ್ಪುಟ್ ಇಂದ ಕ್ಯೂ ಟೂಗ್ ಬಂದು ರೀಚ್ ಆಗ ಅಂತೈತಿ ನೆಕ್ಸ್ಟ್ ಕ್ಯೂ ನಾಟ್ ಎಪ್ಸಿಲಾನ್ ಸಿಂಬಲ್ ಇಂದ ಎಲ್ಲಿ ರೀಚ್ ಆಗ ಅಂತೈತಿ ಕ್ಯೂ ಒನ್ ಗೆ ರೀಚ್ ಆಗ ಅಂತೈತಿ ಗೊತ್ತಾಯ್ತಾ ಯಾವ ರೀತಿ ಹಾಕಂತೀನಿ ಅಂತ ನೆಕ್ಸ್ಟ್ ಕ್ಯೂ ಒನ್ ಸ್ಟೇಟ್ ಅನ್ನ ನೋಡಿ ಕ್ಯೂ ಒನ್ ಸ್ಟೇಟ್ ಝೀರೋ ಇನ್ಪುಟ್ ಇಂದ ಎಲ್ಲಿ ಹೋಗ ಅಂತೈತಿ ಕ್ಯೂ ಒನ್ ಸ್ಟೇಟ್ ಝೀರೋ ಇನ್ಪುಟ್ ಇಂದ ಕ್ಯೂ ತ್ರೀ ಗೆ ಬಂದು ರೀಚ್ ಆಗ ಅಂತೈತಿ ನೆಕ್ಸ್ಟ್ ಕ್ಯೂ ಒನ್ ಒನ್ ಇನ್ಪುಟ್ ಇಂದ ಎಲ್ಲಿ ಹೋಗ ಅಂತೈತಿ ಕ್ಯೂ ಒನ್ ಒನ್ ಇನ್ಪುಟ್ ಗೆ ಎಲ್ಲಿಗೆ ಹೋಗ ಅಂತಿಲ್ಲ ಸೊ ಡ್ಯಾಶ್ ಎಪ್ಸಿಲಾನ್ ಸಿಂಬಲ್ ಇಂದ ಎಲ್ಲಿಗೆ ರೀಚ್ ಆಗ ಅಂತೈತಿ ಕ್ಯೂ ಫೋರ್ ಅನ್ನೋ ಸ್ಟೇಟ್ ಗೆ ರೀಚ್ ಆಗ ಅಂತೈತಿ ನೆಕ್ಸ್ಟ್ ಕ್ಯೂ ಟೂ ಅನ್ನ ನೋಡ್ಕೊಳ್ಳಿ ಕ್ಯೂ ಟೂ ಇಲ್ಲಿದೆ ಕ್ಯೂ ಟೂ ಝೀರೋ ಇನ್ಪುಟ್ ಇಂದ ಎಲ್ಲಿಗೆ ಹೋಗ ಅಂತೈತಿ ಕ್ಯೂ ಟೂ ಝೀರೋ ಇನ್ಪುಟ್ ಇಂದ ಕ್ಯೂ ನಾಟ್ ಅನ್ನೋ ಸ್ಟೇಟ್ ಹೋಗಿ ರೀಚ್ ಆಗ ಅಂತೈತಿ ನೆಕ್ಸ್ಟ್ ಕ್ಯೂ ಟೂ ಒನ್ ಇನ್ಪುಟ್ ಇಂದ ಎಲ್ಲಿ ಹೋಗ ಅಂತೈತಿ ಕ್ಯೂ ಟೂ ಒನ್ ಇನ್ಪುಟ್ ಇಂದ ಎಲ್ಲಿಗೆ ಹೋಗ ಅಂತಿಲ್ಲ ಸೊ ಡ್ಯಾಶ್ ಎಪ್ಸಿಲಾನ್ ಸಿಂಬಲ್ ಇಂದ ಕೂಡ ಎಲ್ಲಿಗೆ ಹೋಗ ಅಂತಿಲ್ಲ ಡ್ಯಾಶ್ ನೆಕ್ಸ್ಟ್ ಕ್ಯೂ ತ್ರೀ ಸ್ಟೇಟ್ ಚೆಕ್ ಮಾಡಿ ಕ್ಯೂ ತ್ರೀ ಝೀರೋ ಇನ್ಪುಟ್ ಎಲ್ಲಿಗೆ ಹೋಗ ಅಂತೈತಿ ಕ್ಯೂ ಒನ್ ಅನ್ನೋ ಸ್ಟೇಟ್ ಹೋಗ ಅಂತೈತಿ ಒನ್ ಅಂದ್ರೆ ಎಲ್ಲಿಗೂ ಇಲ್ಲ ಎಪ್ಸಿಲಾನ್ ಕೂಡ ಎಲ್ಲಿಗೂ ಇಲ್ಲ ನೆಕ್ಸ್ಟ್ ಕ್ಯೂ ಫೋರ್ ಕ್ಯೂ ಫೋರ್ ಸ್ಟೇಟ್ ನೋಡಿ ಕ್ಯೂ ಫೋರ್ ಝೀರೋ ಇನ್ಪುಟ್ ಇಂದ ಎಲ್ಲಿಗೆ ಬರ ಅಂತೈತಿ ಕ್ಯೂ ಫೈವ್ ಗೆ ಬರ ಅಂತೈತಿ ಕ್ಯೂ ಫೋರ್ ಒನ್ ಇನ್ಪುಟ್ ಇಂದ ಎಲ್ಲಿಗೆ ಹೋಗ ಎಲ್ಲಿಗೆ ಹೋಗಿ ರೀಚ್ ಆಗ ಅಂತಿಲ್ಲ ಸೊ ಡ್ಯಾಶ್ ಎಪ್ಸಿಲಾನ್ ಕೂಡ ರೀಚ್ ಆಗ ಅಂತಿಲ್ಲ ಡ್ಯಾಶ್ ಕ್ಯೂ ಫೈವ್ ಚೆಕ್ ಮಾಡಿ ಕ್ಯೂ ಫೈವ್ ಝೀರೋ ಇನ್ಪುಟ್ ಇಂದ ಎಲ್ಲಿಗೆ ಹೋಗ ಅಂತೈತಿ ಸೊ ಅವ್ರು ಡಿನೋಟ್ ಮಾಡಿಲ್ಲ ಬಿಟ್ಬಿಡಿ ಒನ್ ಗೆ ಎಲ್ಲಿಗೆ ಹೋಗ ಅಂತೈತಿ ಕ್ಯೂ ಸಿಕ್ಸ್ ಅನ್ನೋ ಸ್ಟೇಟ್ ಹೋಗಿ ರೀಚ್ ಆಗ ಅಂತೈತಿ ನೆಕ್ಸ್ಟ್ ಕ್ಯೂ ಸಿಕ್ಸ್ ಏನು ಏನ್ ಮಾಡಿಲ್ಲ ಅವರು ಡಿನೋಟ್ ಮಾಡಿಲ್ಲ ಬಿಟ್ಬಿಡಿ ಈ ರೀತಿ ಏನ್ ಮಾಡ್ತೀವಿ ನಾವು ಎಪ್ಸಿಲಾನ್ ಎನ್ ಎಫ್ ಎದು ಟ್ರಾನ್ಸಿಷನ್ ಟೇಬಲ್ ನ ಹಾಕ್ತೇವೆ ಸೊ ಇವಾಗ ಏನ್ ಮಾಡೋಣ ಇದನ್ನ ಕಂಟಿನ್ಯೂ ಮಾಡೋಣ ಫಸ್ಟ್ ಸ್ಟೆಪ್ ಏನಿತ್ತು ನಮ್ದು ಎಸ್ ಟೂ ಇಂದ ಯಾವ್ದಾವ್ದಕ್ಕೆ ಹೋಗಿ ರೀಚ್ ಆಗ ಅಂತಿತ್ತು ಅಂತ ನೋಡ್ಕೊಳ್ಳೋದು ಫಸ್ಟ್ ಸ್ಟೆಪ್ ಇತ್ತು ಸೊ ನಾವೇನ್ ಮಾಡಿದ್ವಿ ಚೆಕ್ ಮಾಡಿದ್ವಿ ಕ್ಯೂ ಫೋರ್ ಇಂದ ಕ್ಯೂ ಫೈವ್ ಅನ್ನೋದಕ್ಕ ಹೋಗಿ ರೀಚ್ ಆಗ ಅಂತೈತಿ ಸೊ ಏನ್ ಮಾಡ್ಬೇಕು ಇವಾಗ ನಾವ್ ಇದನ್ನ ರಿಪ್ಲೇಸ್ ಮಾಡ್ಬೇಕು ಅಂದ್ರೆ ಸೊ ಇದನ್ನ ಇನ್ನೊಂದ್ಸಾರಿ ಇಲ್ಲಿ ಹಾಕ್ತೇನೆ ನೋಡಿ ಡೈಗ್ರಾಮ್ ಕ್ಯೂ ನಾಟ್ ಇದು ಕ್ಯೂ ಒನ್ ಇದು ಕ್ಯೂ ಫೋರ್ ಇದು ಕ್ಯೂ ಫೈವ್ ಮತ್ತು ಇದು ಕ್ಯೂ ಸಿಕ್ಸ್ ಕ್ಯೂ ಸಿಕ್ಸ್ ಏನೈತಿ ಫೈನಲ್ ಸ್ಟೇಟ್ ಐತಿ ಹಾಗೆ ಇದು ನಮ್ದು ಇನಿಷಿಯಲ್ ಸ್ಟೇಟ್ ಐತಿ ಸೊ ಇಲ್ಲಿಂತ ಇವಾಗ ಏನ್ ಮಾಡಿ ಎಲ್ಲ ಏನ್ ಮಾಡೋಣ ಸ್ಟೇಟ್ಸ್ ಅನ್ನ ಬರೆಯೋಣ ಕ್ಯೂ ನಾಟ್ ಕ್ಯೂ ಒನ್ ಇದು ಕ್ಯೂ ಟೂ ಇದು ಕ್ಯೂ ತ್ರೀ ಇದು ಕ್ಯೂ ಫೋರ್ ಇದು ಕ್ಯೂ ಫೈವ್ ಇದು ಕ್ಯೂ ಸಿಕ್ಸ್ ಇವಾಗ ಏನ್ ಮಾಡೋಣ ಲೇಬಲ್ ಅನ್ನ ಹಾಕೋಣ ಇದು ಎಪ್ಸಿಲಾನ್ ಇದು ಕೂಡ ಎಪ್ಸಿಲಾನ್ ಸೇಮ್ ಆಸ್ ಇಟ್ ಮಾಡೋಣ ಆಮೇಲೆ ಏನ್ ಮಾಡೋಣ ಚೇಂಜಸ್ ಅನ್ನ ಮಾಡೋಣ ಒನ್ ನಾ ಇದೇನೈತಿ ಝೀರೋ ಝೀರೋ ಸಾರಿ ಇದು ಒನ್ ಝೀರೋ ಇದೇನೈತಿ ಝೀರೋ ಝೀರೋ ಸೊ ನೀವ್ ಇನ್ನೊಂದ್ಸಾರಿ ಹಾಕಿದ್ಮೇಲೆ ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಳ್ಳಿ ಎಲ್ಲಿ ಕೂಡ ಡಿಫ್ರೆನ್ಸ್ ಆಯ್ತು ಅಂದ್ರೆ ನಮ್ದು ಏನಾಗುತ್ತೆ ರಾಂಗ್ ಆಗುತ್ತೀರಿ ಆಮೇಲೆ ಔಟ್ಪುಟ್ ರಿಸಲ್ಟ್ ಸೊ ಇವಾಗ ಏನಾಯ್ತು ಇವಾಗ ಏನ್ ಮಾಡ್ಬೇಕು ನಾವು ಡುಪ್ಲಿಕೇಟ್ ಮಾಡ್ಬೇಕು ಸೊ ಡುಪ್ಲಿಕೇಟ್ ಯಾವ ರೀತಿ ಮಾಡ್ತೀವಿ ಇದನ್ನ ಅಳಕಿಸ್ಬಿಟ್ಟು ಏನ್ ಮಾಡೋಣ ಕ್ಯೂ ಒನ್ ಇಂದ ಕ್ಯೂ ಒನ್ ಇಂದ ಡೈರೆಕ್ಟ್ ಎಲ್ಲಿಗೆ ರೀಚ್ ಮಾಡ್ಬೇಕು ಕ್ಯೂ ಫೈವ್ ಗೆ ರೀಚ್ ಮಾಡ್ಬೇಕು ಕ್ಯೂ ಫೈವ್ ಗೆ ರೀಚ್ ಮಾಡ್ಬೇಕು ಯಾವ್ದು ಇನ್ಪುಟ್ ಝೀರೋ ಇನ್ಪುಟ್ ಇಂದ ರೀಚ್ ಮಾಡ್ಬೇಕು ಸೊ ನಾ ಕ್ಯೂ ಫೈವ್ ಗೆ ರೀಚ್ ಮಾಡಿದ್ವಿ ವಿತ್ ಲೇಬಲ್ ಝೀರೋನ ಇಟ್ವಿ ಸೊ ನಮ್ದು ಸ್ಟೆಪ್ ತ್ರೀ ಸ್ಟೆಪ್ ತ್ರೀ ಏನೈತಿ ಇಫ್ ಇನಿಷಿಯಲ್ ಸ್ಟೇಟ್ ಏನಾದ್ರೂ ಇತ್ತು ಅಂದ್ರೆ ನಾವೇನ್ ಮಾಡ್ಬೇಕು ಎಸ್ ಒನ್ ಅನ್ನು ಕೂಡ ಇನಿಷಿಯಲ್ ಸ್ಟೇಟ್ ಮಾಡ್ಬೇಕು ಸೊ ಏನಿಲ್ಲ ಇಲ್ಲಿ ಇನಿಷಿಯಲ್ ಸ್ಟೇಟ್ ಇಲ್ಲ ಹಾಗೆ ಫೋರ್ತ್ ಸ್ಟೆಪ್ ಏನಿತ್ತು ನಮ್ದು ಫೈನಲ್ ಸ್ಟೇಟ್ ಇದ್ರೆ ಏನ್ ಮಾಡಿ ಫೈನಲ್ ಸ್ಟೇಟ್ ಮಾಡಿ ಅಂತಿತ್ತು ಇಲ್ಲಿ ಕೂಡ ಏನಿಲ್ಲ ಫೈನಲ್ ಸ್ಟೇಟ್ ಮತ್ತು ಇನಿಷಿಯಲ್ ಸ್ಟೇಟ್ ಇಲ್ಲ ಸೊ ಹಾಗಾಗಿ ನಮ್ದು ಇದು ಎಪ್ಸಿಲಾನ್ ನ ಮೂವ್ ಮಾಡಿದ್ವಿ ಫ್ರೆಂಡ್ಸ್ ಇವಾಗ ಏನ್ ಮಾಡೋಣ ಈ ಎಪ್ಸಿಲಾನ್ ಅನ್ನ ಸಾಲ್ವ್ ಮಾಡೋಣ ಸೊ ಇವಾಗ ಈ ಎಪ್ಸಿಲಾನ್ ಸ್ಟಾರ್ಟ್ ಮಾಡ್ಬೇಕು ಸಾಲ್ವ್ ಮಾಡ್ಬೇಕು ಅಂದ್ರೆ ಏನಾಗುತ್ತೆ ಅವಾಗ ಇದು ಎಸ್ ಒನ್ ಆಗಿತ್ತೆ ಇದು ಎಸ್ ಟೂ ಆಗಿ ಕನ್ಸಿಡರ್ ಆಗುತ್ತೆ ಸೊ ಇವಾಗ ಏನ್ ಮಾಡೋಣ ಫಸ್ಟ್ ಸ್ಟೆಪ್ ಅನ್ನ ನೋಡೋಣ ಫಸ್ಟ್ ಸ್ಟೆಪ್ ಏನೈತಿ ಎಸ್ ಟೂ ಇಂದ ಯಾವ ಏಜ್ ಗೆ ಹೋಗಿ ಏನಾಗಂತಿತ್ತು ಅದು ರೀಚ್ ಆಗಂತಿತ್ತು ಅಂತ ನೋಡ್ಕೊಳ್ಬೇಕು ಸೊ ಎಸ್ ಟೂ ಇಂದ ಎಲ್ಲೆಲ್ಲಿಗೆ ಅಂದ್ರೆ ಕ್ಯೂ ಒನ್ ಎಲ್ಲಿ ಬರ ಅಂತೈತಿ ಕ್ಯೂ ಫೈವ್ ಗೆ ಹೋಗ ಅಂತೈತಿ ಮತ್ತ ಕ್ಯೂ ತ್ರೀಗೂ ಬರ ಅಂತೈತಿ ಅಂದ್ರೆ ಕ್ಯೂ ತ್ರೀಗೂ ಹೋಗ ಅಂತೈತಿ ಮತ್ತ ಕ್ಯೂ ಫೈವ್ ಕೂಡ ರೀಚ್ ಆಗ ಅಂತೈತಿ ಏನ್ ಮಾಡ್ಬೇಕು ಈಗ ಇದನ್ನ ರಿಮೂವ್ ಮಾಡಿ ಏನ್ ಮಾಡ್ಬೇಕು ಕ್ಯೂ ತ್ರೀಗೆ
अप्लाई ಮಾಡಬೇಕು ಈಗೇನಾದ್ರು Q3 ಬಂತು ವಿತ್ ಲೇಬಲ್ ಏನಿತ್ತು ನೋಡಿ 0 ಅದನ್ನೇ ಹಾಕಬೇಕು ಸೋ ಯಾರು ಬರ ಅಂತ ಇತ್ತು ಅದಷ್ಟೇ ನೋಡಿ ಎಲ್ಲಿಂದ ಹೋಗ ಅಂತ ಇತ್ತು ನೋಡಬೇಡಿ Q1 ಇಂದ Q3 ಗೆ ಬರ ಅಂತ ಇತ್ತು ಲೇಬಲ್ ಏನಿತ್ತು 0 ಐತಿ ಸೋ 0 ನೇ ಕೊಡಬೇಕು ನೆಕ್ಸ್ಟ್ ಎಲ್ಲಿಗೆ ಬರ ಅಂತ ಇತ್ತು Q5 ಗೆ ಬರ ಅಂತ ಇತ್ತು ನೆಕ್ಸ್ಟ್ Q5 ಏನು ಮಾಡೋಣ Q5 ಗೆ ಈ ರೀತಿ ಕೊಡೋಣ ಲೇಬಲ್ ಏನಿತ್ತು 0 ಐತಿ ಸೋ ಏನು ಮಾಡಬೇಕು 0 ನೇ ಕೊಡಬೇಕು ಲೇಬಲ್ ಏನಿತ್ತು 0 ಐತಿ 0 ಕೊಡಬೇಕು ಫ್ರೆಂಡ್ಸ್ ಏನು ಮಾಡಬೇಕು ನಾವು ಇದನ್ನ ನಂತರ ರಿಪ್ಲೇಸ್ ಮಾಡಿದ್ವಿ ಸ್ಟೆಪ್ 3 ಏನಿತ್ತು ನಮ್ದು ಸ್ಟೆಪ್ 3 ನೋಡಿ ಇಫ್ S1 ಇಸ್ ಇನಿಷಿಯಲ್ ಸ್ಟೇಟ್ S2 ಇಸ್ ಆಲ್ಸೋ ಇನಿಷಿಯಲ್ ಸ್ಟೇಟ್ ಇದರಲ್ಲಿ ಏನಿತ್ತು ಇನಿಷಿಯಲ್ ಸ್ಟೇಟ್ ಐತಿ ಸೋ ಹಾಗಾಗಿ ಏನು ಮಾಡಬೇಕು ಇದನ್ನ ಇನಿಷಿಯಲ್ ಸ್ಟೇಟ್ ಮಾಡಬೇಕು ಸ್ಟೆಪ್ 4 ಏನಿತ್ತು ಫೈನಲ್ ಸ್ಟೇಟ್ ಇದ್ರೆ ಫೈನಲ್ ಸ್ಟೇಟ್ ಮಾಡಿ ಅಂತಿತ್ತು ಏನಿದು ಫೈನಲ್ ಸ್ಟೇಟ್ ಇಲ್ಲ ಹಾಗಾಗಿ ಫೈನಲ್ ಸ್ಟೇಟ್ ಅನ್ನು ಬಿಟ್ಬಿಡ್ತೀವಿ ಸೋ ಫ್ರೆಂಡ್ಸ್ ಏನು ಮಾಡಿ ಇದರದ ಬೇಸ್ ಮೇಲೆ ಏನು ಮಾಡಿ NF ಅದು ಟ್ರಾನ್ಸಿಷನ್ ಟೇಬಲ್ ಹಾಕಿ ಯಾವ ರೀತಿ ಟ್ರಾನ್ಸಿಷನ್ ಟೇಬಲ್ ನ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದೆ ಸೋ ನಿಮಗೆ ಏನಿದು ವರ್ಕ್ ಅಂತ ಹೇಳಬಹುದು ಸೋ ಇದನ್ನ ಏನು ಮಾಡಿ ಟ್ರಾನ್ಸಿಷನ್ ಟೇಬಲ್ ನ ಹಾಕಿ ಸೋ ನಾವು ಏನು ಮಾಡ್ತೀವಿ ಈ ರೀತಿ ಈಜಿ ಆಗಿ ಎಪ್ಸಿಲಾನ್ NFA ಇಂದ NFA ಗೆ ಕನ್ವರ್ಟ್ ಮಾಡ್ತೀವಿ ಯಾವ 4 ಸ್ಟೆಪ್ಸ್ ಅನ್ನು ಯೂಸ್ ಮಾಡಿ ಸೋ ಸ್ಟೆಪ್ಸ್ ಅನ್ನು ಬೇಕಾದ್ರೆ ಇನ್ನೊಂದ್ಸಾರಿ ರಿಪೀಟ್ ಮಾಡ್ತೀನಿ ಫಸ್ಟ್ ಸ್ಟೆಪ್ ಏನೈತಿ ನಾವು ಏನು ಮಾಡಬೇಕು ಯಾವ ಎಲಿಪ್ಸ್ ಎಪ್ಸಿಲಾನ್ ಕೊಟ್ಟಿರ್ತಾರೆ ನೋಡಿ ಅದನ್ನ S1 S2 ಅಂತ ಕನ್ಸಿಡರ್ ಮಾಡ್ಕೊಳ್ಳಿ ಆಮೇಲೆ S2 ಇಂದ ಯಾವ ಸ್ಟೇಟ್ ಗೆ ಹೋಗಿ ರೀಚ್ ಆಗ ಅಂತಿತ್ತು ಅಂತ ಚೆಕ್ ಮಾಡ್ಕೊಂಡು ಈ ರೀತಿ ಬರ್ಕೊಳ್ಳಿ ಸೋ ಬರ್ಕೊಂಡ ಮೇಲೆ ಸ್ಟೆಪ್ 2 ಏನಾಗುತ್ತೆ ನಮ್ದು ಅದನ್ನ ಏನು ಮಾಡಬೇಕು ಡೂಪ್ಲಿಕೇಟ್ ಮಾಡಬೇಕು ಅಂದಾಗ ಅಂದ್ರೆ ಈ ಎಪ್ಸಿಲಾನ್ ಅನ್ನು ರಿಮೂವ್ ಮಾಡಿ ಯಾವ ಸ್ಟೇಟ್ ಗೆ ಹೋಗ ಅಂತ ಇತ್ತು ನೋಡಿ ಆ ಸ್ಟೇಟ್ ಗೆ ಏನು ಮಾಡಿ ಅದನ್ನ ಈ ರೀತಿ ಏನು ಮಾಡಿ ಸಿಮ್ ಹಾಕ್ಬಿಡಿ ಆಮೇಲೆ ಏನು ಮಾಡಬೇಕು ಸ್ಟೆಪ್ 2 ದಲ್ಲಿ ಡೂಪ್ಲಿಕೇಟ್ ಮಾಡಿದ್ರು ಕೂಡ ಏನು ಮಾಡಬೇಕು ನಾವು ಅದರ ಲೇಬಲ್ ಅನ್ನು ಚೇಂಜ್ ಮಾಡ್ತೇನೆ ಅದೇ ಲೇಬಲ್ ಅನ್ನು ಏನಬೇಕು 0 ಇದ್ರೆ 0 ನೇ ಬರಬೇಕು 1 ಇದ್ರೆ 1 ನೇ ಬರಬೇಕು ಸ್ಟೆಪ್ 3 ಏನೈತಿ ಒಂದ ವೇಳೆ ನಾವೇನಾದರೂ S2 ನಮ್ದು ನೋಡಿ S1 ನಮ್ದು ಇನಿಷಿಯಲ್ ಸ್ಟೇಟ್ ಇತ್ತು ಅಂದ್ರೆ S2 ಕೂಡ ನಮ್ದು ಏನಿರಬೇಕು ಇನಿಷಿಯಲ್ ಸ್ಟೇಟ್ ಇರಬೇಕು ಸ್ಟೆಪ್ 4 ಏನೈತಿ ಫೈನಲ್ ಸ್ಟೇಟ್ ಒಂದ ವೇಳೆ ನಮ್ದು S2 ಫೈನಲ್ ಸ್ಟೇಟ್ ಇತ್ತು ಅಂದ್ರೆ S1 ಕೂಡ ಏನು ಮಾಡಬೇಕು ನಾವು ಫೈನಲ್ ಸ್ಟೇಟ್ ಮಾಡಬೇಕು ಸೋ ಈ ರೀತಿ ನಾವು 4 ಸ್ಟೆಪ್ಸ್ ಅನ್ನು ಯೂಸ್ ಮಾಡಿ ಈಜಿಯಾಗಿ ಏನು ಮಾಡ್ತೀವಿ ಕನ್ವರ್ಟ್ ಮಾಡ್ತೀವಿ ಸೋ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತವಾಗಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್